ಎಲ್ರಿಗೂ ನಮಸ್ಕಾರ. ಇವತ್ತಿನ ಮೊದಲ ವಿಡಿಯೋಗೆ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ನಾನೇ ಮುಂದೆ ಮಾರಾಟಕ್ಕೆ ತಂದಿರೋ ಗಾಡಿ ಬಂದು ಮೆಸ್ಸಿ ಫೆರ್ಗುಸನ್ 241DI ಎಂಬ ಗಾಡಿ. ಮೆಸ್ಸಿ ಫೆರ್ಗುಸನ್ 241DI ನೋಡ್ತಿದ್ರೆ ಗಾಡಿ ಯಾವ ಥರ ಇದೆ ಅಂತ ಗಾಡಿ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಒಂದು ಸಣ್ಣ ವಿಷಯ ಅದೇನಪ್ಪ ಅಂದರೆ, ಒಂದು ವೇಳೆ ನಿಮ್ಮಲ್ಲಿ ಯಾವುದಾದ್ರೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ವಾಹನ ಇದ್ದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ಗೆ ನಿಮ್ಮ ವಾಹನದ ಫೋಟೋಸ್ ಕಳಿಸ್ಕೊಡಿ. ಅದು ಟ್ರ್ಯಾಕ್ಟರ್ ಆಗಿರಲಿ ಅಥವಾ ಬೈಕ್ ಆಗಿರಲಿ, ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ವಾಹನ ಮಾರಾಟಕ್ಕಿದ್ದರೆ ಈ ನಂಬರ್ಗೆ ವಾಟ್ಸಪ್ಗೆ ಫೋಟೋಸ್ ಕಳಿಸ್ಕೊಟ್ರೆ, ಈಗ ವಿಡಿಯೋ ನೋಡ್ತಿದ್ದೀರಲ್ಲ ಇದೇ ಥರ ನಿಮ್ಮ ವಾಹನದ ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ. ಆ್ಯಂಡ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಗಾಡಿ ಖಂಡಿತವಾಗಿ ಸೇಲ್ ಆಗ್ತವೆ. ಆ್ಯಂಡ್ ಯಾವುದೇ ಬ್ರೋಕರ್ಗಳ ಸಹಾಯವಿಲ್ಲದೆ ಈಸಿಯಾಗಿ ಖರ್ಚಿಲ್ಲದೆ ನಿಮ್ಮ ವಾಹನ ನೀವೇ ಸೇಲ್ ಮಾಡ್ಕೋಬೋದು. ಓಕೆ, ಬನ್ನಿ ಗಾಡಿ ಬಗ್ಗೆ ನೋಡೋಣ. ಗಾಡಿ ಬಗ್ಗೆ ನೋಡೋದಾದರೆ ಇದು ಮೆಸ್ಸಿ ಫೆರ್ಗುಸನ್ 241DI ಪ್ಲಾನೆಟರಿ ಡ್ರೈವ್ ಗಾಡಿ ನೋಡ್ತಿದ್ರೆ PD ಗಾಡಿ. ಮಾಡಲ್ ಬಂದು 2012 ಮಾಡಲು. ಗಾಡಿ ಓನರು ಫಸ್ಟ್ ಓನರು, ತಗೊಳ್ಳೋರು ಎರಡನೇ ಓನರ್ ಆಗ್ತಾರೆ. 42 HP ಗಾಡಿ. ನಾರ್ಮಲ್ ಸ್ಟೇರಿಂಗು ಆ್ಯಂಡ್ ಆಯಿಲ್ ಬ್ರೇಕು ಗಾಡಿ. ನಾರ್ಮಲ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್ ಇರೋ ಗಾಡಿ. ಟೈರ್ ಬಂದು ಕೇಸಿಂಗ್ ಟೈರು ನೋಡ್ತಿದ್ರೆ ಟೈರು ಎಷ್ಟರ ಮಟ್ಟಿಗಿದೆ ಅಂತ. ಮುಂದಿನ ಟೈರು ಅಷ್ಟೇನಿಲ್ಲ, ಒಂದು ಟೈರ್ ಚೆನ್ನಾಗಿದೆ, ಇನ್ನೊಂದು ಟೈರು ಆಲ್ಮೋಸ್ಟ್ ಜೀರೋ ಇದೆ ಬಟನ್. ಆ್ಯಂಡ್ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. CC ಕಂಡೀಷನ್ ಕೂಡ ಕೊಡ್ತಾರೆ. ಆ್ಯಂಡ್ ಗಾಡಿದು ಯಾವುದೇ ಥರದ ಲೋನ್ ಇಲ್ಲ. ಗಾಡಿದು ತೊಗೊಳ್ಳೋರಿಗೆ ಯಾವುದೇ ರೀತಿಯಿಂದಲೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಇನ್ಸೂರೆನ್ಸ್ ಇದೆ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ, ಯಾವುದೇ ಥರದ ಲೋನ್ ಇಲ್ಲ, CC ಕಂಡೀಷನ್ ಕೂಡ ಇದೆ ಗಾಡಿ. ಲೊಕೇಶನ್ ಬಂದು ಗಾಡಿ ಮಾರಾಟಕ್ಕಿರೋದು ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಹತ್ತಿರ ತರೀಕೆರೆ ಎಂಬ ಗ್ರಾಮದಲ್ಲಿ ಗಾಡಿ ಮಾರಾಟಕ್ಕಿದೆ. ಶಿವಮೊಗ್ಗ ಹತ್ತಿರ ತರೀಕೆರೆ. ಇನ್ನು ಪ್ರೈಸ್ ಬಂದು 2012 ಮಾಡಲು. ಗಾಡಿ ಓನರು ಫಸ್ಟ್ ಓನರು. ಓನರ್ ಹೇಳ್ತಿರೋ ಪ್ರೈಸ್ ಬಂದು 2,35,000 2,35,000 ಪ್ರೈಸ್ ಹೇಳ್ತಿದ್ದಾರೆ. ಆದರೆ ಈ 2,35,000 ಕೂಡ ಕೊನೆ ಪ್ರೈಸ್ ಅಲ್ಲ, ನೆಗೋಷಿಯಬಲ್ ಆಗುತ್ತೆ. ಒಂದು ಸಾರಿ ಗಾಡಿ ಓನರ್ ಜೊತೆ ಮಾತಾಡಿ. ಗಾಡಿ ಓನರ್ ನಂಬರು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿದ್ದೇನೆ. ವಿಡಿಯೋ ಕೆಳಗಡೆ ನಿಮಗೊಂದು ನಂಬರ್ ಕಾಣಿಸ್ತಿರುತ್ತೆ ನೋಡಿ, ಲಾಸ್ಟ್ ನಂಬರ್ ಬಂದು 78 ಲಾಸ್ಟ್ ನಂಬರು. ವಿಡಿಯೋ ಕೆಳಗಡೆ ನಿಮಗೆ ನಂಬರ್ ಕಾಣಿಸ್ತಿರುತ್ತೆ, ಅದೇ ನಂಬರ್ಗೆ ಕರೆ ಮಾಡಿ. ಒಂದು ವೇಳೆ ವಿಡಿಯೋ ಕೆಳಗಡೆ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದೆ ಅಂತ ಅರ್ಥ. ನೋಡಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಯಾರಾದರೂ ತೊಗೊಳ್ಳೋರಿದ್ದರೆ ದಯವಿಟ್ಟು ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆದ್ದರಿಂದ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಮುಂದೆ ನೋಡಿದಲ್ಲಿ ಮತ್ತೆ ಇದೇ ರೀತಿ ಒಂದು ಒಳ್ಳೆಯ ಟ್ರ್ಯಾಕ್ಟರ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.